ಜಿ ಫೈವ್ ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ. ತಪ್ಪಿ ಹೋಯಿತಲ್ಲೆ ಚುಕ್ಕಿ ಬೆಳಕಿನ ಜಾಡು, ಇನ್ನಿಲ್ಲವಾಯಿತೆ ಹಕ್ಕಿ ಹಾಡು. ತಪ್ಪಿ ಹೋಯಿತಲ್ಲೆ ಚುಕ್ಕಿ ಬೆಳಕಿನ ಜಾಡು, ಇನ್ನಿಲ್ಲವಾಯಿತೆ ಹಕ್ಕಿ ಹಾಡು. ಹಸಿರೆಲೆ ಹೂವಿನ ನಡುವೆ ಹುಲ್ಲು ಹಾಸಿಗೆ ಮುರಿದು ಹೋಯಿತೆ ಈಗ ಆ ಚುಕ್ಕಿ ಗೂಡು. ತಪ್ಪಿ ಹೋಯಿತಲ್ಲೆ ಚುಕ್ಕಿ ಬೆಳಕಿನ ಜಾಡು, ಇನ್ನಿಲ್ಲವಾಯಿತೆ ಹಕ್ಕಿ ಹಾಡು. ಎಲ್ಲಿ ಹೋಯಿತೆ ವಲಸೆ ಗೂಡು ತೊರೆದ ಹಕ್ಕಿ, ಸೇರಿ ಹೋಯಿತೆ ನೀಲಿ ಮುಗಿಲ ಮಲೆಯ ನಾಡು, ರೆಕ್ಕೆ ಬಡಿದೊತ್ತಿ ಎತ್ತಿಕೊಳ್ಳುವ ಹಕ್ಕಿ ಕಾಡಿನ ಜಾಡು ಹುಡುಕುತ್ತ ನನ್ನ ಪಾಡು. ಕಾಡ ಹಿಂಡಿಗೆ ನೆನಪಿ ತೆವಳುತ್ತಿದೆ ಜೀವ, ಮುಂದೆ ಬಯಲು ಹಿಂದೆ ಬಿದ್ದಿತು ಕಾಡು ಮೇಡು. ತಪ್ಪಿ ಹೋಯಿತಲ್ಲೆ ಚುಕ್ಕಿ ಬೆಳಕಿನ ಜಾಡು, ಇನ್ನಿಲ್ಲವಾಯಿತೆ ಹಕ್ಕಿ ಹಾಡು. ಹಸಿರೆಲೆ ಹೂವಿನ ನಡುವೆ ಹುಲ್ಲು ಹಾಸಿಗೆ ಮುರಿದು ಹೋಯಿತೆ ಈಗ ಆ ಚುಕ್ಕಿ ಗೂಡು. We miss you, Pranam. Thank you. ಗೀತಾ, ನೀವೇ ಎಮೋಷನಲ್ ಆಗ್ಬಿಟ್ರೆ ಅನ್ಸುತ್ತೆ ಹಾಡ್ತಾ ಇದ್ದಾರೆ. ಖಂಡಿತ ಖಂಡಿತ, ನಮ್ಮೆಲ್ರಿಗೂ ಅವರೊಂಥರ ಮಾನಸ ಗುರುಗಳು ಆಗಿದ್ರು ಅಂತ ಕಾಣಿಸುತ್ತೆ. ಮನಸ್ಸು ಎಷ್ಟು ಶುದ್ಧಿಯಾಗಿತ್ತು, ಎಂಥ ಭಾವನಾ ಜೀವಿ ಅವರು ಅಂತ ಹೇಳಿದ್ರೆ, ಭೇಟಿ ಮಾಡೋದಕ್ಕೆ ನಂಗೆ ಅಷ್ಟು ಅವಕಾಶ ಸಿಗ್ಲಿಲ್ಲ, ಆದರೆ ದೂರದಿಂದ ನೋಡಿ ಕಲಿಯೋದಕ್ಕೆ ಸಾಕಷ್ಟು ಇತ್ತು ಅವರ ಕಡೆಯಿಂದ. ಹಾಗಾಗಿ ಪ್ರತಿ ದಿನನೂ ಅವರನ್ನ ನೆನೆಸ್ಕೊಳ್ಳೋ ಅಂಥ ಒಂದು ಕ್ಷಣ ಖಂಡಿತ ಬಂದೇ ಬರುತ್ತೆ. ಏನಾದರೂ ಮಾತನಾಡುವಾಗಲಿ ಅಥವಾ ನಮ್ಮ ಸಿನಿಮಾವನ್ನು ನೆನೆಸ್ಕೊಳ್ಳೋದಾಗಲಿ, ಅವರು ಮಾತನಾಡೋ ವಿಷಯಗಳಾಗಲಿ, ನೆನಪಿನ ಬುತ್ತಿಯನ್ನು ಇಟ್ಕೊಂಡು ಇಡೀ ಜೀವನವನ್ನು ಅವರು ಮಾಡಿರೋದಾಗಲಿ, ಒಳಗಡೆ ಅಷ್ಟು ಭಾವನೆಯನ್ನು ಹೆಪ್ಪು ಕಟ್ಕೊಂಡು ಜೀವನ ಮಾಡಿರೋ ರೀತಿ ಆಗಲಿ, ಚಿಕ್ಕ ಚಿಕ್ಕ ವಿಷಯಗಳನ್ನು ಇಷ್ಟಪಡ್ತಿದ್ದ ರೀತಿ ಆಗಲಿ, ಬಹುಶಃ ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ವೇದಿಕೆ ಆಗಲಿ, ಸಾರಥಿಯಾಗಿ ನಿಂತ್ಕೊಂಡು ಇಡೀ ಕಾರ್ಯಕ್ರಮನ ನಡೆಸೋದು ನಿರೂಪಣೆ, ಆ ಶಕ್ತಿನೇ ಬೇರೆ, ಅದು ಎಲ್ಲರಿಗೂ ಬರೋದಿಲ್ಲ. ನಿಮ್ಮೆಲ್ಲರಿಗೂ ಸಹ ನಾನು ಹೇಳ್ತೀನಿ ಅಭಿನಂದನೆಗಳು. ಜಿ5 ಆಪ್ ಡೌನ್ಲೋಡ್ ಮಾಡಿ ಎಲ್ಲ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.